ಕೇಸಿರು ವಿದ್ಯಾರ್ಥಿ ಕೇರ್ಫುಲ್ ಆಗಿ ಕೇಳಿ. ಸಾಕಷ್ಟು ವಿದ್ಯಾರ್ಥಿಗಳಿಗೆ ಇಲ್ಲಿ ಸರ್ ಕ್ಯಾಟಗರಿ 2A ಇದೆ, ಬಟ್ ಆಲ್ರೆಡಿ ಜಿ ಎಮ್ ಅಫ್ಕೋರ್ಸ್ ಇದು ಹಂಗಾಗತ್ತೆ. ಬಟ್ ನೀವು ಮುಂದೆ ನಿಮ್ಮ ಕೆಲವೊಬ್ಬರು ಆರ್ ಡಿ ನಂಬರ್ ಪ್ರಾಬ್ಲಮ್ ಅಂತ ಹಿಂಗಾಗಿದೆ. ಓಕೆ, ಸೊ ಅದು ನಿಮ್ಮ ಒಟ್ ನಿಮ್ದು ಜಿ ಎಮ್ ಐ ಅಲ್ವಾ, ಅಂದರೆ 2A ಅಲ್ವಾ, ಸೊ 2A ಬರುತ್ತೆ, ಡೋಂಟ್ ವರಿ. ಓಕೆ, ಮಾಕಲ್ಲಿ ಅಲಾಟ್ ಆಗಿತ್ತು ಬಟ್ ಫಸ್ಟ್ ರೌಂಡಲ್ಲಿ ಅಲಾಟ್ ಆಗಿಲ್ಲ. ಹಿಂಗಿದ್ದರೆ ನೀವು ಯೋಚಿಸುವಂತೆ ಯೋಚನೆ ಮಾಡೋದು ಅವಶ್ಯಕತೆ ಇಲ್ಲ, ಆರಾಮ್ಸೆ ನಿಮಗೆ ಸೆಕೆಂಡ್ ರೌಂಡ್ಗೆ ಚಲೋ ಕಾಲೇಜ್ ಸಿಗುತ್ತೆ, ಡೋಂಟ್ ವರಿ. ಓಕೆ, ನೆಕ್ಸ್ಟ್ BNYS ಯಾಕೆ ಬಿಟ್ಟಿಲ್ಲ ಸರ್ ಅಂತ ಕೇಳ್ತಾ ಇದ್ರ. ಮೋಸ್ಟ್ಲಿ ಈ ವರ್ಷ ಕಾಲೇಜಸ್ ಸೀಟ್ಸೇ ಹಾಕಿಲ್ಲ ಅನಿಸ್ತದೆ, ಇಲ್ಲಾಂದರೆ ಸಪ್ರೇಟಾಗಿ ಕೌನ್ಸಿಲಿಂಗ್ ಮಾಡ್ಬೋದು, ನೋಡೋಣ ಅಪ್ಡೇಟ್ ಬಂದರೆ ನಿಮ್ಗೆ ಅಪ್ಡೇಟ್ ಮಾಡ್ತೇನೆ. ಓಕೆ ಸರ್, ಏನದು ಫುಡ್ ಸೈನ್ಸ್ ಓಕೆ ಚೆನ್ನಾಗಿದೆ ಅಂತ, ಅದು ಸ್ವಲ್ಪ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಅಲ್ಲಿ ಜಾಬಿಗೆ ಬಂದಾಗ ನೀವು ಇಂಜಿನಿಯರಿಂಗ್ ಹೋಗಬೇಕಾಗತ್ತೆ. ಬಟ್ ಫುಡ್ ಸೈನ್ಸ್ ಬಂದರೆ ಸ್ವಲ್ಪ ನೀವು ಇಲ್ಲೂ ಸ್ಕೋಪ್ ಇದೆ, ಇಲ್ಲ ಅಂತಲ್ಲ, ಬಟ್ ನಿಮಗೆ ಜಾಸ್ತಿ ಫುಡಲ್ಲಿ ಇಂಟ್ರೆಸ್ಟ್ ಇತ್ತಂದರೆ ಯು ಕ್ಯಾನ್ ಜಾಯಿನ್ ದಿಸ್ ಕೋರ್ಸ್. ಓಕೆ, ನನ್ನ ಮಗುವಿಗೆ ಒಂದು ಸೀಟ್ ಸಿಕ್ಕಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಅವನ ಸೀಟ್ ಓಕೆ ಸಿಕ್ಕಿಲ್ವಾ, ಡೋಂಟ್ ವರಿ ಮೇಡಮ್, ನಿಮಗೆ ಆದಷ್ಟು ಬೇಗ ಸಿಗತ್ತೆ. ಓಕೆ, ಐ ಥಿಂಕ್ ಬಾಯ್ ಈ ಸೆಕೆಂಡ್ ರೌಂಡಲ್ಲಿ ಸಿಗ್ಬೋದು, ನೋಡಿ ವೇಟ್ ಮಾಡಬೇಕಷ್ಟೇ. ಯಾಕಂದರೆ ಜಾಸ್ತಿ ಆಪ್ಷನ್ಸ್ ನೀಡಿರ್ತೀರಾ, ಅದು ಕೂಡ ಕೆಲವೊಬ್ಬರು ಸಿಕ್ಕಿಲ್ಲ, ಕೆಲವೊಬ್ಬರು ನೀಡಿರೋದೇ ಇಲ್ಲ ಆಪ್ಷನ್ಸನ್ನು. ಎನಿವೆ ನಿಮ್ಗೆ ಅಪ್ಡೇಟ್ ಆಗುತ್ತೆ, ಡೋಂಟ್ ವರಿ. ಓಕೆ, ಹಾಗೆ ಇವಳಿಗೆ ಲೈಕ್ ಮಾಡಿ ವಿದ್ಯಾರ್ಥಿಗಳೇ, ಇಷ್ಟೆಲ್ಲ ನಿಮ್ಮ ಪ್ರತಿಯೊಬ್ಬರ ಕಮೆಂಟ್ ಕೂಡ ರಿಪ್ಲೈ ಮಾಡಿದೆ ನಾನು, ಇನ್ನೂ ರಿಪ್ಲೈ ಮಾಡಲಿಲ್ಲ ಅಂದರೆ ಕಮೆಂಟ್ ತಿಳಿಸಿ. ಓಕೆ.